ಇದು ಸ್ಟಾರ್ಟ್ ಆದದ್ದು ಯಾವಾಗ ಅಂದರೆ, ಯಾವಾಗ ನಮ್ಮ ಕಾಲೇಜ್ ನಮ್ಮ ನಮ್ಮ ಡೀಟೇಲ್ಸ್ ಎಲ್ಲ ಲೀಕ್ ಮಾಡಿದರು, ನಮ್ಮ ಫೋನ್ ನಂಬರ್, ನಮ್ಮ ಅಡ್ರೆಸ್. ಅಲ್ಲಿಂದ ಇನ್ನೂವರೆಗೆ ನಾವು ಅದು ಸಫರ್ ಮಾಡ್ತಿದ್ದೇವೆ. ಫಸ್ಟ್ ನಮಗೆ ಅಬ್ಯೂಸಿವ್ ಕಾಲ್ಸ್ ಎಲ್ಲ ಬಂತು, ಅದಕ್ಕೆ ನಾವು ಈಗ ಮೊಬೈಲ್ ಸಹ ಯೂಸ್ ಮಾಡ್ತಿಲ್ಲ. ನಮಗೆ ತುಂಬ ಅನ್ನೋ ನಂಬರಿಂದ ಕಾಲ್ ಎಲ್ಲ ಬರ್ತಿದೆ. ಆದದಂದರೆ ನನ್ನ ಫ್ರೆಂಡ್ ಹಾಜರ್ ಶಿಫಾನ, ಅವಳ ಅವರ ಅಪ್ಪನ ಹೋಟೆಲಿಗೆ ಹೋಗಿ ಅವರ ಅಣ್ಣನಿಗೆ ಹೊಡೆದಿದ್ದಾರೆ, ಮತ್ತು ಅವರ ಪ್ರಾಪರ್ಟೀಸ್ ಡ್ಯಾಮೇಜ್ ಮಾಡಿದ್ದಾರೆ. ಇದು ಸಹ ಆದದಂದರೆ ಇದರೇ ಕಾರಣದಿಂದ, ಯಾಕೆಂದರೆ ಅವರು ಒಂದು ಇದು ಒಂದು ಇದೇ ಕಾರಣದಿಂದ ಆದದ್ದು. ಆದರೆ ನಮಗೆ ಇಷ್ಟೇ ಬೇಕಂದ ಅಂತಂದರೆ ನನ್ನ ಮನೆಗೆ ಬಂದು ನಮ್ಮ ಪ್ರೈವಸಿಯನ್ನು ವೈಲೇಷನ್ ಮಾಡಿದ್ದಕ್ಕೆ ನಾವು ಗೌರ್ಮೆಂಟ್ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ ಅವರ ಮೇಲೆ ಆ್ಯಕ್ಷನ್ ತಗೊಳ್ಬೇಕಂತ. ಮತ್ತು ನನ್ನ ಫ್ರೆಂಡ್ ನನ್ನ ಫ್ರೆಂಡ್ ಶಿಫಾನದ್ದು ಅಣ್ಣನಿಗೆ ಹೊಡೆದದಕ್ಕೆ ಸಹ ನಾನು ರಿಕ್ವೆಸ್ಟ್ ಮಾಡ್ತೇನೆ ಗೌರ್ಮೆಂಟಿಂದ ಎಂತ ಅಂದರೆ ಅವರ ಮೇಲೆ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ಳಿ. ಯಾಕೆಂದರೆ ಇದು ನಮ್ಮ ಇಶ್ಯೂ, ನಮ್ಮ ಸ್ಟೂಡೆಂಟ್ ಇಶ್ಯೂ ಇದ್ದದ್ದು. ಇದು ಯಾಕೆ ಇಷ್ಟು ಡ್ರ್ಯಾಗ್ ಮಾಡ್ತಿದ್ದಾರೆ ಗೊತ್ತಿಲ್ಲ. ಆದರೆ ನಮ್ಮ ಇದು ಸ್ಟೂಡೆಂಟ್ ಇಶ್ಯೂ, ನಾವು ಕೇಳ್ತಿರೋದು ನಮ್ಮ ರೈಟ್ಸನ್ನು. ಆದರೆ ನಮ್ಮ ಫ್ಯಾಮಿಲಿ ಮೇಲೆಲ್ಲ ಹೋಗಲಿಕ್ಕೆ ಅವರಿಗೆ ರೈಟ್ಸ್ ಇಲ್ಲ, ನಮ್ಮ ಫ್ಯಾಮಿಲಿಯನ್ನು ಮಿಡ್ಲಲ್ಲಿ ತರಲಿಕ್ಕೆ ಅವರಿಗೆ ರೈಟ್ಸ್ ಇಲ್ಲ. ಇದು ನಮ್ಮ ಇಶ್ಯೂ, ನಾವು ಸ್ಟ್ರಗಲ್ ಮಾಡ್ತಿದ್ದೇವೆ. ನಾನು ಇಂಡಿವಿಜುವಲ್ ಆಗಿ ಸ್ಟ್ರಗಲ್ ಮಾಡ್ತಿದ್ದೇನೆ. ಸೊ ನಮ್ಮ ಫ್ಯಾಮಿಲಿಯನ್ನು ಮಿಡಲಲ್ಲಿ ತರಬೇಡಿ, ನಮ್ಮ ಫ್ಯಾಮಿಲಿಯನ್ನು ವೀಡಿಯೋ ಮಾಡಬೇಡಿ, ನಮ್ಮ ಫ್ಯಾಮಿಲಿಯನ್ನು ಹೊಡಿಬೇಡಿ, ನಮ್ಮ ಫ್ಯಾಮಿಲಿಯನ್ನು ಇದು ಮಿಡಲಲ್ಲಿ ತರಬೇಡಿ. ಇದು ನಮ್ಮ ಇಶ್ಯೂ, ನಾವು ಸ್ಟ್ರಗಲ್ ಮಾಡ್ತಿರೋದು, ನಾವು ಕೋರ್ಟಿಗೆ ಹೋಗಿದ್ದೇವೆ, ನಾವು ಹೋರಾಡ್ತಿದ್ದೇವೆ. ಸೊ ಐ ರಿಕ್ವೆಸ್ಟ್ ಗೌರ್ಮೆಂಟ್ ಅವರ ಮೇಲೆ ಎಷ್ಟು ಬೇಗ ಅಷ್ಟು ಬೇಗ ಆ್ಯಕ್ಷನ್ ತಗೊಳ್ಳಿಕ್ಕೆ ತಿಂಗ್. ಅದು ನಮಗೆ ನಾವು ವಿ ಡೋಂಟ್ ಕನ್ಸರ್ನ್, ವಿ ಡೋಂಟ್ ಕೇರ್. ನಮಗೆ ಕಮೆಂಟ್ ಮಾಡಲಿಕ್ಕಿಲ್ಲ ಸರ್ ಅದರ ಮೇಲೆ. ಈಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರಲ್ಲ, ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾರೆ ನೀವು ಹಾಕೊಂಡು ಬರ್ತಾ ಇದ್ರಿ, ಎಬಿ ಪ್ರತಿಭಟನೆ ನಂತರ ಇವರು CFA ಬಂದಮೇಲೆ ಇದೆಲ್ಲ ಸ್ಟಾರ್ಟ್ ಮಾಡಿದ್ರು ಅಂತ ಸರ್. ಇವತ್ತು ಬಂದ ವಿಷಯ ಅಂತಂದರೆ, ನಾವು ಇದು ಪ್ರೆಸ್ ಮೀಟ್ ಮಾಡಿದ ವಿಷಯ ಅಂತಂದರೆ, ನಮಗೆ ಜಸ್ಟ್ ನನ್ನ ಫ್ರೆಂಡಿಗೆ, ನಮ್ಮ ಸೈನ್ಸ್ ಅವ್ರ ಫ್ರೆಂಡಿಗೆ ಇದು ಎಂತ ಅವರ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಪೋಸ್ಟ್ಪೋನ್ ಮಾಡಬೇಕು. ಯಾಕೆಂದರೆ ನಾವು ಜಡ್ಜ್ಮೆಂಟನ್ನು ವೇಟ್ ಮಾಡ್ತಿದ್ದೇವೆ. ಸೊ 28ಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇದೆ, ಅವರ ಪೋರ್ಷನ್ ಸಹ ಕಂಪ್ಲೀಟ್ ಆಗಿಲ್ಲ. ಅವರಿಗೆ ಪ್ರಾಕ್ಟಿಕಲ್ ಮನೆಯಲ್ಲಿ ಓದಲಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬೇಕು. ಸೊ ವಿ ಆರ್ ಜಸ್ಟ್ ರಿಕ್ವೆಸ್ಟಿಂಗ್ ದ್ಯಾಟ್ ಪ್ರಾಕ್ಟಿಕಲ್ ಪೋಸ್ಟ್ಪೋನ್ ಮಾಡಿ ಜಡ್ಜ್ಮೆಂಟ್ ಬರುವ ತನಕ ಓನ್ಲಿ ಪ್ರಾಕ್ಟಿಕಲ್ ಥಿಯರಿ ಎಕ್ಸಾಮ್ಸ್ ಅಲ್ಲ, ಓನ್ಲಿ ಪ್ರಾಕ್ಟಿಕಲ್ ಪೋಸ್ಟ್ಪೋನ್ ಮಾಡಿ ಜಸ್ಟ್ ಇದು ಜಡ್ಜ್ಮೆಂಟ್ ಬರುವ ತನಕ. ಅದೇ ಅವ್ರು ಹೇಳಿದ್ದಾರೆ, ಅವರು ನಮ್ಮ ಮೆಮೊರಾಂಡಮ್ ಎಕ್ಸೆಪ್ಟ್ ಮಾಡಿದರು, ಅವರು ಗೌರ್ಮೆಂಟ್ ಹತ್ರ ಮಾತನಾಡ್ತಾರೆ, ಪಿ ಯು ಬೋರ್ಡ್ ಹತ್ರ ಮಾತನಾಡ್ತಾರೆ ಅಂತ ಹೇಳಿದ್ದಾರೆ. ಲಾಸ್ಟ್ MLA ವಿಸಿಟ್ ಆದಾಗ ನಾವು ಇನ್ನೂ ಒಂದು ಆಪ್ಷನ್ ಇದೆ, ಮಕ್ಕಳು ಬರಲಿ, ಅದನ್ನು ನಮ್ಮ ಮಕ್ಕಳೇ ನಾವು ಕ್ಷಮಿಸ್ತೇವೆ ಅನ್ನೋ ಟೋನಲ್ಲಿ ಮಾತಾಡಿದ್ವಿ. ಏನು ರಿಯಾಕ್ಷನ್ ಇದೆ ನಿಮ್ಮದು ಅದಕ್ಕೆ? ಸರ್ ರೈಟ್ ನೌ ನಾವು ಜಸ್ಟ್ ನಮ್ಮ ಕೋರ್ಟಿದು ಜಜ್ಮೆಂಟಿಗೆ ವೇಟ್ ಮಾಡ್ತಿದ್ದೇವೆ. ಕೋರ್ಟ್ ಕಲಾಪ ಪ್ರತಿದಿನ ನೋಡ್ತಾ ಇದ್ದೀರಾ, ಹೇಗೆ ಅನಿಸ್ತದೆ ನೀವು ನೋಡ್ತಾ ಇರುವಾಗ? ಯಾ ಸರ್, ಹೋಪ್ಫುಲಿ ನಮ್ಮ ಸೈಡಲ್ಲಿ ವಿ ಕ್ಯಾನ್ ಸಿ ದ್ಯಾಟ್ ಕೋರ್ಟ್ ಈಸ್ ನಮಗೆ ಸಹ ಕೇಳ್ತಿದೆ, ನಮ್ಮ ವಿಚಾರವನ್ನು ಕೇಳ್ತಿದೆ. ಸೊ ಜಸ್ಟ್ ಹೋಪಿಂಗ್, ನಮಗೆ ಟ್ರಸ್ಟ್ ಇದೆ ನಮ್ಮ ಜುಡಿಷಿಯರ್ ಮೇಲೆ. ಸೊ ಜಸ್ಟ್ ಹೋಪಿಂಗ್ ದ್ಯಾಟ್ ಪಾಸಿಟಿವ್ ರೆಸ್ಪಾನ್ಸ್ ಬರ್ತದೆ ಅಂತ. ಈಗ ಇಡೀ ರಾಜ್ಯದಲ್ಲಿ, ಈ ರಾಜ್ಯದ ಎಲ್ಲ ವಿದ್ಯಾರ್ಥಿನಿಯರು ಯಾರು ಬುರ್ಕಾ ಹಿಜಾಬ್ ಹಾಕಿದ್ದಾರೆ ಎಲ್ಲ ಗೇಟ್ನ ಹೊರಗಿದ್ದಾರೆ, ಏನಿಸ್ತಾ ಇದೆ ಟಿವಿ ನೋಡುವಾಗ, ಮೊಬೈಲಲ್ಲಿ ನೋಡುವಾಗ ಎಲ್ಲ? ಸರ್ ಎಂತ ಅಂದರೆ, ಇದು ಎಲ್ಲ ಒಂದು ಪೊಲಿಟಿಕಲ್ ಗೇಮ್ ಅವ್ರು ಮಾಡ್ತಿರೋದು. ಯಾಕೆಂದರೆ ಇದು ನಮ್ಮ ಇಶ್ಯೂ ಇದ್ದದ್ದು, ಬೇಕಂತ ಬೇರೆ ಕಾಲೇಜಿಗೆ ಹೋಗಿ ಬೇರೆ ಕಾಲೇಜಿನ ಹುಡುಗಿಯರನ್ನು ಸಹ ತೊಂದರೆ ಮಾಡ್ತಿದ್ದಾರೆ. ಸೊ ವಿ ರೈಟ್ ನೌ ನಾವು ಜಸ್ಟ್ ನಮ್ಮ ಕೋರ್ಟನ್ನು ಜಜ್ಮೆಂಟಿಗೆ ವೇಟ್ ಮಾಡ್ತಿದ್ದೇವೆ. ಸೊ ಇದು ಬೇಕಂತ ಮಾಡ್ತಿದ್ದಾರೆ, ಆ್ಯಂಡ್ ಜಜ್ಮೆಂಟ್ ಎಷ್ಟು ಬೇಗಾದರೆ ಅಷ್ಟು ಬೇಗ ಬರಬೇಕು. ಯಾಕೆಂದರೆ ಆಲ್ ಓವರ್ ಕರ್ನಾಟಕ ಆಲ್ಮೋಸ್ಟ್ ಆಲ್ ಮುಸ್ಲಿಮ್ ಗರ್ಲ್ಸ್ ಆರ್ ಸಿಟ್ಟಿಂಗ್ ಔಟ್ಸೈಡ್ ದ ಕ್ಲಾಸ್, ಔಟ್ಸೈಡ್ ದ ಗೇಟ್ಸ್, ಮತ್ತು ಅವರು ತುಂಬ ಸಫರ್ ಮಾಡ್ತಿದ್ದಾರೆ. ಸೊ ಐ ಜಸ್ಟ್ ರಿಕ್ವೆಸ್ಟ್ ಕೋರ್ಟ್ ದ್ಯಾಟ್ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಗಿವ್ ಅಸ್ ಜಜ್ಮೆಂಟ್ ಇನ್ ಅವರ್ ಕನ್ಸರ್ನ್. ನಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಬಂತು, ಅದಕ್ಕೆ ನಮಗೆ ಹಿಜಾಬ್ ಹಾಕಿಕೊಂಡು ಅಲ್ಲ, ನಮಗೆ ಪ್ರಾಕ್ಟಿಕಲ್ ಎಕ್ಸಾಮ್ಸಿಗೆ ಇದು ಪೋಸ್ಟ್ಪೋನ್ ಆಗಬೇಕಂತೆ ರಿಕ್ವೆಸ್ಟ್ ಮಾಡಲಿಕ್ಕೆ ಬಂದದ್ದು. ನಾವು ಮೀಡಿಯಾ ಥ್ರೂ ಗೌರ್ಮೆಂಟಿಗೆ ಎಲ್ಲರಿಗೆ ರಿಕ್ವೆಸ್ಟ್ ಮಾಡಲಿಕ್ಕೆ ಬಂದದ್ದು, ಬಿಕಾಸ್ ನಾವು ಹೈಕೋರ್ಟಿಗೆ ಪಿಟಿಷನ್ ಹಾಕಿದ್ದೇವೆ ಆ್ಯಂಡ್ ಆರ್ಡರ್ ಬರ್ತಾ ಉಂಟು. ಫೈನಲ್ ಜಜ್ಮೆಂಟ್ ಬರುವ ತನಕ ನಮಗೆ ಪೋಸ್ಟ್ಪೋನ್ ಆಗಬೇಕು ಅಂತ ಎಕ್ಸಾಮ್, ಆರೆಲ್ಸ್ ನಾವು ಹಿಜಾಬ್ ಹಾಕಿಕೊಂಡು ಹಾಕದೆ ಕಾಲೇಜಿಗೆ ಹೋಗಲಿಕ್ಕೆ ಆಗಲ್ಲ. ಅದಕ್ಕೆ ಆ್ಯಕ್ಚುಲಿ ಸರ್, ಟುಡೇ ಮಾರ್ನಿಂಗ್ ನಾವು ಇವತ್ತು ಬೆಳಿಗ್ಗೆ DDP ಒಟ್ಟಿಗೆ ಮಾತಾಡಲಿಕ್ಕೆ ಹೋದರು, ಅಂದರೆ ಅವರಿಗೆ ಮೆಮೊರಾಂಡಮ್ ಕೊಟ್ಟರು, ಅವರ ಥ್ರೂ ನಾವು PU ಬೋರ್ಡಿಗೆ ಕಳಿಸ್ಲಿಕ್ಕೆ ಮೆಮೊರಾಂಡಮ್ ಕೊಟ್ಟದ್ದು. ಅದರಲ್ಲಿ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ
ಟಿಲ್ ಜಜ್ಮೆಂಟ್ ಬರುವ ತನಕ ಎಕ್ಸಾಮ್ ಪೋಸ್ಟ್ಪೋನ್ ಮಾಡಿ, ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಪೋಸ್ಟ್ಪೋನ್ ಮಾಡಿ ಅಂತ. ಸೈನ್ಸ್ ಮೂರು ಇದ್ದೇವೆ, ಸೆಕೆಂಡ್ ಪಿ ಯು ಸಿದು ಮೂರು, ಫಸ್ಟ್ ಪಿ ಯು ಸಿ ಒಂದು. ಐ ಡೋಂಟ್ ಥಿಂಕ್ ಸೋ ದಿಸ್ ಕ್ವೆಶನ್ ವಿಲ್ ಕಮ್ ಸರ್. ಇಫ್ ಇಟ್ ಕಮ್ಸ್ ಆಲ್ಸೋ ಇಟ್ಸ್ ಫಾರ್ ಎವ್ರಿವನ್ಸ್ ಗುಡ್. ಟೈಮ್ ಸಿಗ್ತದೆ ಸರ್ ಓದಲಿಕ್ಕೆ, ಎಷ್ಟು ಆದರೆ ಅಷ್ಟು ಟೈಮ್ ಸಿಗ್ತದೆ, ಜಾಸ್ತಿ ಸ್ಕೋರ್ ಮಾಡ್ಬೋದು ಅವರು. ಇಟ್ಸ್ ಮೋರ್ ದೆನ್ ಒನ್ ಟೂ ಮಂತ್. ನಾವು ಟೂ ಮಂತಿಂದ ಮನೆಯಲ್ಲಿ ಸೆಲ್ಫ್ ಸ್ಟಡಿ ಮಾಡಲಿಕ್ಕೆ ಪ್ರಯತ್ನಿಸುತ್ತಿದ್ದೇವೆ, ಆದರೆ ತುಂಬ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ತುಂಬ ಪ್ರೆಷರ್, ತುಂಬ ಹೈಪರ್ ಟೆನ್ಷನ್ ಆಗ್ತಾ ಉಂಟು, ಆ್ಯಂಡ್ ತುಂಬ ಮೆಂಟಲ್ ಹರಾಸ್ಮೆಂಟ್ ಆಗ್ತಾ ಉಂಟು, ತುಂಬ ಥರದ್ದು ಥ್ರೆಟ್ ಸಿಗ್ತಾ ಉಂಟು. ಅದಕ್ಕೆ ತುಂಬ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆ್ಯಂಡ್ ತುಂಬ ಪೋರ್ಷನ್ ಇನ್ಕಂಪ್ಲೀಟ್ ಉಂಟು ನಮ್ಮದು. ಆನ್ಲೈನ್ ಕ್ಲಾಸ್ ಮಧ್ಯದಲ್ಲಿ ಇತ್ತು, ಲೈಕ್ ಸಿಕ್ಸ್ ಡೇಸ್ ಕೋವಿಡಿಂದ ನಮ್ಮ ಕಾಲೇಜ್ ಬಂದ್ ಆಗಿತ್ತು, ಕ್ಲೋಸ್ ಆಗಿತ್ತು. ಆವಾಗ ನಮಗೆ ಆನ್ಲೈನ್ ಕ್ಲಾಸ್ ಇತ್ತು, ನಾವು ಜಾಯ್ನ್ ಆಗಿದ್ದೀವಿ. ತುಂಬ ಅಬ್ಯೂಸಿವ್ ಕಾಲ್ಸ್ ಎಲ್ಲ ಬಂದಿತ್ತು ನಮಗೆ.